ಎಂದಿಗೂ ತಪ್ಪಿಲ್ಲ ಎಂದೆಂದಿಗೂ ತಪ್ಪಿಲ್ಲ ಈ ರಾಮಾಚಾರ್ಯನ್ ಕೆನ್ಕೋಗ ಇನ್ನೂ ಹುಟ್ಟಿಲ್ಲ ಎಂದೆಂದಿಗೂ ಹುಟ್ಟಿಲ್ಲ ಆ ಭೀಮನ ಬಲದವನು ಸಾವಿದ್ದನು ಚೆಲುದವನು ಈ ದುರ್ಗದ ಹುಲಿಗೆ ಬದಲು ಅವಿನತಿ ಇದು ಬರುತ್ತದೆ ಸಮಾಜ ಇದೇ ಊರಿನಲ್ಲಿ ಅಗರ್ಭ ಶ್ರೀಮಂತನೆಂದರೆ ಈ ವಿಷಕಂಠ. ಬೇಡಿದವರಿಗೆ ಬೇಡಿದ್ದನ್ನು ನೀಡಿ ನನ್ನ ಆಸೆ ಬಂಡರಂತೆ ಆಟವನ್ನು ಆಡಿ ಬಂಡ ನನ್ನ ಮಕ್ಕಳಿಗೆ ಬುಡವಿಲ್ಲದೆ ಬುನಾದಿ ಹಾಕಿ ಬಾಯಿ ಮುಚ್ಚಿಸುವುದೇ ಈ ವಿಷಕಂಠ. ವಾಹ್, ಇದು ನನ್ನ ಅರಮನೆ. ಕೋಟ್ಯಾನು ಕೋಟಿ ಗಂಟೆಯಲ್ಲಿ ಖರ್ಚು ಮಾಡಿ ಕಟ್ಟಿಸಿರುವ ಈ ಅರಮನೆಯಲ್ಲಿ ನಾನೊಬ್ಬನೇ ಇರುವುದು. ಏಕಾಂಗಿಯ ಬಾಳ್ವೆ ಅಸಾಧ್ಯ. ನನ್ನ ಜೀವನಕ್ಕೊಂದು ಮದುವೆ ಅಂತ ಮಾಡಿಕೊಳ್ಳಲೇಬೇಕು. ಈ ಅರಮನೆಗೆ ತಕ್ಕ ಕನ್ನೆ ಈ ಊರಿನ ಶ್ರೀಮಂತ ಸೂರ್ಯಕಾಂತನ ಮಗಳು ಸ್ವಪ್ನ. ಸ್ವಪ್ನ ಮಾತ್ರ ಈ ಅರಮನೆಗೆ ಒಡತಿಯಾಗಲು ಸಾಧ್ಯ. ಕಲ್ಲಬ್ ಶೆಟ್ಟಿ, ಕಲ್ಲಬ್ ಶೆಟ್ಟಿ, ಓಹೋ, ಬಡವರ ಬಂಧು ಶ್ರೀಮಂತರ ಸಿಡಿಲು ಕೋಟೆಯಲ್ಲಿ ಕೋಟ್ಯಾಧೀಶರಂತ ವಿಷ್ಕಂಠ ಸಾಹುಕರಿಗೆ ಈ ಬಡವನ ನಮಸ್ಕಾರ. ಶೆಟ್ಟಿ, ಈ ಅರಮನೆಯನ್ನು ಕಟ್ಟಲು ಕೋಟಿ ಕೋಟಿ ಗಂಟೆಲ್ಲ ಲೆಕ್ಕ ಹಚ್ಚಿಟ್ಟಿರುವೆ. ಆದರೆ ಈ ಅರಮನೆಗೆ ಬೇಕಾಗಿರುವಂತಹ ವಸ್ತುವನ್ನು ಮರೆತೇ ಬಿಟ್ಟಿರುವೆಲ್ಲೋ. ನೀವು ನನ್ನ ಲೆಕ್ಕವನ್ನು 10 ಸಲ ಚೆಕ್ ಮಾಡಿದ್ರು ಯಾವಾಗಲೂ ತಪ್ಪೋದಿಲ್ರಿ. ಈ ಅರಮನೆ ಲೆಕ್ಕ ನಾನು ಯಾವತ್ತೂ ಮರ್ತಿಲ್ರಿ ಗೌಡ್ರ. ನಾನು ನಿಮ್ಮ ಮನೆ ಕೆಲಸ ಗುಮಾಸ್ತ ಗೌಡ್ರ. ಗುಮಾಸ್ತ ಶೆಟ್ಟಿ, ಈ ಜಗತ್ತಿನಲ್ಲಿ ಶ್ರೀಮಂತಿಕೆಯಿಂದ ಇದ್ದವರು ಬಹಳ ಕಡಿಮೆ. ಕಡಿಮೆ ಶ್ರೀಮಂತರೇ ಈ ಅರಮನೆಯನ್ನು ಕದ್ದು ತಿನ್ನುವ ಮನೆ ಹಾಳರಷ್ಟಿಲ್ಲ ಈ ಸಮಾಜದಲ್ಲಿ. ನೋಡು ಶೆಟ್ಟಿ, ರೊಕ್ಕ ಕೊಟ್ಟು ಲೆಕ್ಕ ಸರಿಯಾಗಿ ಹೇಳದೆ ನಿನ್ನಂತ ಕುಮಾಸ್ತರ ಮಾತಿಗೆ ತಲೆ ದೂಗುವ ದೊಡ್ಡ ಮನುಷ್ಯ ನಾನಲ್ಲ. ಗೌಡ್ರಿ, ಅಂತ ಮನೆಯಾಳರು ಮಾಡಿ ಹೋಗಿದಂತ ಕೆಲಸಕ್ಕೆ ನನ್ನಂತ ಸತ್ಯವಂತರಿಗೆ ಬೆಲೆ ಇಲ್ದಂತಾಗಿದ್ರಿ ಗೌಡ್ರಿ. ಅರ್ಥವಾಗಲಿಲ್ಲ ಶೆಟ್ಟಿ. ಆಡಿದ ಮಾತು ಪದೇ ಪದೇ ಹೇಳುತ್ತಾ ಹೋದರೆ ಶೆಟ್ಟಿ, ಹಿಂದಿನ ದಿನಗಳನ್ನು ಮೆಲುಕು ಹಾಕಿ ಬಾಳಿನುದ್ದಕ್ಕೂ ಬಹುದೂರನಾಗಿ ಬಾಳೆ ಮಾಡಿದ ಈ ಬಹುದೂರನಿಗೆ ಚೆಳ್ಳೆಯನ್ನು ತಿನ್ನಿಸುವ ಬಡವರ ರುಂಡವನ್ನು ಕತ್ತರಿಸಿ ಈ 7 ಸುತ್ತಿನ ಕೋಟೆಗೆ ರಕ್ತಾಭಿಷೇಕವನ್ನು ಮಾಡಿ ದೀಪಾವಳಿಯ ಅಮಾವಾಸ್ಯೆ ದಿನ ಮನ್ವಂತ ನಾಮ ಸಂವತ್ಸರ ಅಶ್ವಿನಿ ನಕ್ಷತ್ರದಲ್ಲಿ ಈ ಅರಮನೆ ನಂದ ದೀಪವಾಗಬೇಕು. ಇದರ ಕಾರ್ಯಕ್ರಮ ವ್ಯವಸ್ಥೆಗೆ ಈ ಊರ ಶ್ರೀಮಂತ ಸೂರ್ಯಕಾಂತನ ಮಗ ಅಖಿಲೇಶನನ್ನು ಕರೆದುಕೊಂಡು ಬಾ. ಗೌಡ್ರಿ, ಎಂತ ಮಾತಂತ ಆಡ್ತೀರಿ? ಅವ್ರಿಗೆ ನಿಮಗೂ ಮೊದಲೇ ಯುದ್ಧ ಇದ್ದೀರಿ, ಅಂತವ್ರು ನೀವು ಮನೆ ಕರ್ಕೊಂಬ ಅಂತ ಹೇಳ್ತೀರಿ ಗೌಡ್ರ. ಶೆಟ್ಟಿ, ನಾನು ಅಂದರೆ ಯಾರು? ಹರಿದಾಡುವ ಹಾವಿನ ಹಿಡಿದು ಅದನ್ನು ಹಿಪ್ಪೆಯನ್ನಾಗಿ ಮಾಡಿ
ಅದರ ವಿಷವನ್ನು ತೆಗೆದು ನನ್ನ ಗಂಡಲಿನಲ್ಲಿಟ್ಟುಕೊಂಡು ನನ್ನ ವೈರಿಗಳಾದವರ ಮುಂದೆ ವಿಷಕಾರುವ ವಿಷಕಂಡ ನಾನು. ಗೌಡ್ರಿ, ಅದಕ್ಕೆ ನನ್ನ ಕಾಯಕದ ವೈಖರಿಯನ್ನು ಕಂಡು ನನ್ನ ತಂದೆ ತಾಯಿ ವಿಷಕಂಡನೆಂದು ಹೆಸರಿಟ್ಟಿದ್ದಾರೆ. ಅದು ನಿನಗೆ ಗೊತ್ತಿಲ್ಲವೇ? ಗೌಡ್ರಿ, ಗೊತ್ತಿದ್ದಿಲ್ರಿ ನೀವು ವೈರಿ ಯಾವ್ದ್ರಿಗೆ ಇಂಥ ವಿಷಯ ಕಾಡ್ತೀರಿ ಅಂತ ನಮಗೆ ಗೊತ್ತಿದ್ದಿಲ್ರಿ ಗೌಡ್ರ. ಶಮನ, ಕೋಲ್ ಮೆಂಚಿಗೆ ಕೈ ಹಾಕಿ ಬಡವರ ಬಡವನ್ನ ಗೀತೆಸುವ ಈ ಶ್ರೀಮಂತನಿಗೆ